ನಾವೆಂದು ನಾವೆಂದೂ ಘನ ಕೆಲಸಕ್ಕೆ ಕೈ ಹಾಕಲಿಲ್ಲ. ಚಿಕ್ಕ ಚಿಕ್ಕ ಸಿಕ್ಕ ಕೆಲಸಗಳಿಗೆ ತನು ಮನ ಧಾರೆ ಎರೆದೆವು. ಆಗಸದ ಚಿಕ್ಕಿಗಳನ್ನು ಅಂಗಳಕ್ಕೆ ಕರೆದು ಹೂವ ಸುಳಿಯೊಳಗೆ ಗಂಧ ತುಂಬಿದೆವು. ಜೇನು ಹುಟ್ಟು ಕಟ್ಟಿ ಜೇನುತುಪ್ಪ ಕೊಟ್ಟಿತು. ನಾವೆಂದೂ ಕೊಡಲೆಯನ್ನು ಹಿಡಿದು ಮರ ಕಡಿಯಲಿಲ್ಲ. ಸಸಿ ನೆಟ್ಟು ನೀರೆರೆದೆವು. ಮನೆ ಮಕ್ಕಳು ಹಕ್ಕಿ ಪಕ್ಕಿ ಹಣ್ಣು ತಿಂದು ನಕ್ಕವು. ಒಲೆಯನ್ನುವುದಲು ಗಾಳಿಯಾಡುವ ಪುಪ್ಪಸವನ್ನೇ ಮನೆಯೊಳಗೆ ಅಡವಿಟ್ಟರು. ഇരുಳೊಳಗೆ ನಿದ್ರಾದೇವಿ ಗೊರಕೆ ಎಳೆಯುತ್ತಾ ಗುಡುಗು ಸಿಡಿಲಿಗೆ ಸೆಡ್ಡು ಹೊಡೆದು ನಿರುಮ್ಮಳವಾದಳು. ನಾವೆಂದೂ ಕಿರೀಟವನ್ನು ತಿರುಗಿಯೂ ನೋಡಲಿಲ್ಲ. ತಲೆ ಬಗ್ಗಿಸಿ ಉಂಡೆಲೆಯ ಬಾಚಿ ಹೊಡೆದೆವು. ನಾಯಿ ಕೋಳಿ ದನ ಕರುವಿಗೆ ಉಳಿದದ್ದ ಸುರಿದೆವು. ಕೋಳಿ ಮೊಟ್ಟೆ ಕೊಟ್ಟಿತು, ಹಾಲು ಮಕ್ಕಳನ್ನು ಗಟ್ಟಿ ಮಾಡಿತು. ನಾಯಿ ಬಾಗಿಲಲ್ಲೇ ಮಲಗಿ ಬೆನ್ನು ಕಾಯಿತು. ತೆರೆದ ಬಾಗಿಲ ಮನೆಯಲ್ಲಿ ಅಂಗಾತ ಮಲಗಿದೆವು. ಬೇರು ಬಿಟ್ಟವರೇ ರೆಂಬೆಗೂ ಬೆಂಬಿಡದೆ ಜೋಲಿ ತೂಗಿಬಿಟ್ಟೆವು. ಹಾಲ ಕರೆದು ಲಾಲಿ ಹಾಡಿದೆವು. ಜಗ ತುಂಬಿ ನಗುವಾಗ ಅಳು ಹೊಂಚು ಹಾಕುತ್ತಿತ್ತು. ನಾವಾಗ ಎದ್ದು ಕೊಡಲಿಯನ್ನೆತ್ತಿ ಅಟ್ಟಕ್ಕೆಸೆದೆವು. ಏಣಿಯನ್ನು ಮುರಿದು ಒಲೆಗಿಟ್ಟೆವು. ಮರ ನಿರುಮ್ಮಳವಾಗಿ ಮುಸಿನಕ್ಕು ಗಾಳಿಯಲ್ಲಿ ಗಿಳುಕಿಯಾಡಿಸುತ್ತಾ ತಂಬೆಲರ ನಮ್ಮೆಡೆಗೆ ತಳ್ಳಿತು. ನಾವಾಗ ಹಾಡುತ್ತಾ ಕೈದೀಪ ಹಚ್ಚಿಟ್ಟವು. ನಡುಮನೆಯಲ್ಲೊಂದು ಹೊರಬಾಗಿಲಿಗೊಂದು ಒಳ ಹೊರಗಿನ ಕಣ್ಣ ಕತ್ತಲೆಗೆ ದಾರಿ ತೆರೆದಿಟ್ಟವು. ನಾವೆಂದೂ ಘನ ಕೆಲಸಗಳಿಗೆ ಕೈ ಹಚ್ಚುವುದಿಲ್ಲ. ಇತ್ತ ಗುಡ್ಡ ಕಡಿದು ಅತ್ತ ಕಡೆಗೆ ಒಟ್ಟುವುದಿಲ್ಲ. ಥ್ಯಾಂಕ್ ಯು.